ನೀಡಲು ಬಂದಿದ್ದೇನೆ, ಬೇಗ ಬಾ ಪ್ರೇಮ. ಓಹೋ, ನೀನ್ ಯಾಕೋ ಬಂದೆ ಇಲ್ಲಿಗೆ? ನನ್ನ ಗಂಡನಿಂದ ತಾಳಿ ಹೇಳಿಸಿ ನನ್ನನ್ನ ಬೀದಿ ಪಾಲು ಮಾಡಿದ್ದು ಸಾಕಾಗಿಲ್ಲ. ಹೊರಟೋಗೋ ಇಲ್ಲಿಂದ. ಪ್ರೇಮ, ಇನ್ನು ನನಗೆ ನಿನ್ನ ದೇಹ ಸುಖ ಸಿಕ್ಕಿಲ್ಲ. ಅದು ಹೇಗೆ ಸಾಕಾಗುವುದು? ಈಗ ನಾನು ನಿನ್ನ ದೇಹ ಸುಖ ಉಣ್ಣಲು ಬಂದಿದ್ದೇನೆ, ಬೇಗ ಬಾ ಪ್ರೇಮ. ಹುಚ್ಚೋ ಬಾಯಿನ ಪಾಪಿ, ಒಂದು ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡೋದು ನಾಚಿಕೆ ಆಗಲ್ವೇನೋ ನಿನ್ನ ಹೇಸಿ ಜನ್ಮಕ್ಕೆ? ನಾಚಿಕೆ? ಪ್ರೇಮ, ನಾನು ಹೊರಟು ಹೋಗಲು ಬಂದಿಲ್ಲ ಪ್ರೇಮ. ರತಿಯಂತೆ ಮೈ ತುಂಬಿ ನಿಂತಿರುವ ನಿನ್ನ ಮೈ ಸುಖ ಉಣ್ಣಲು ಬಂದಿದ್ದೇನೆ. ನನ್ನ ಹಠವನ್ನು ನಾನು ಚಲಾಯಿಸದೆ ಎಂದಿಗೂ ಬಿಡಲಾರೆ. ನಿನ್ನದೇ ಹಠವನ್ನು ಹಿಡಿದಿದ್ದೆ ಆದ್ರೆ ನಿನ್ನ ಘಟ ಉಳುವುದು ಬಲು ಎಚ್ಚರ. ಬಲು ಎಚ್ಚರ? ಪ್ರೇಮ, ಘಟ ಹೋದರೂ ಹಠ ಬಿಡುವುದಿಲ್ಲ ಈ ನಾಗೇಶ್. ಅಂದು ಆ ದುಶ್ಯಾಸನ ಸೀರಿ ಸೆಳೆದಂತೆ ನಿನ್ನನ್ನು ಬೆತ್ತಲೆ ಮಾಡಿ ನನ್ನ ಆಸೆಯನ್ನು ತೀರಿಸಿಕೊಳ್ಳಲಾರದೆ ಬಿಡಲಾರೆ. ಬಾಯಿನ ದ್ರೌಪದಿ ಸೀರೆ ಸೆಳೆದು ಅವಳ ದೇಹವನ್ನ ಕಣ್ತುಂಬ ನೋಡ್ಬೇಕು ಅಂತ ಛಲವಿಲ್ಲ. ಆ ದುಶ್ಯಾಸನನ್ನ ಮದ ಇಳಿಸೋದಕ್ಕೆ ಬಂದೇ ಬರ್ತಾರೆ ಕಣೋ. ನನ್ನ ಪತಿ, ನನ್ನ ಅಣ್ಣ, ನನ್ನ ಭಾವ, ಬಲು ಎಚ್ಚರವಾಗಿರು. ಎಚ್ಚರ? ಎಲ್ಲಿದ್ದಾರೆ ಆ ನಿನ್ನ ಅಣ್ಣ, ನಿನ್ನ ಗಂಡ ಹಾಗೂ ನಿನ್ನ ಭಾವ? ಅವರೆಲ್ಲರೂ ಬೀದಿಯ ಪಾಲಾಗಿ ಹೋಗಿದ್ದಾರೆ. ಕೈಗೆ ತುಂಡು ಬಟ್ಟೆ ಇಲ್ಲದೆ, ತಿನ್ನಲಕ್ಕೂ ತುತ್ತು ಕೂಳಿಲ್ಲದಿದ್ದರು ಎಷ್ಟು ಸೊಕ್ಕ ನಿನಗೆ. ನನ್ನನ್ನು ಬಿಟ್ಟು ನಿನಗೆ ಯಾರು ಗತಿ ಇಲ್ಲ ಈ ಕಲಿಯುಗದಲ್ಲಿ. ಭಂಡ, ನಿನ್ನಂತ ಭಂಡರ ಬಿಸಿ ರಕ್ತವನ್ನು ಕುಡಿಯೋದಕ್ಕಾಗಿ ಬಂದೇ ಬರ್ತಾರೆ. ಸೂರ್ಯವಂಶದ ಕಿಡಿಯಾಗಿ ಬಂದು ನಿನ್ನನ್ನ ಹಂತೆಯಂತೆ ಹೇಳುತ್ತಿರುತ್ತಾರೆ ಈ ಸಮಾಜದಲ್ಲಿ. ಸಮಾಜ? ಇದೊಂದು ಮೂರ್ಖ ಸಮಾಜ ಪ್ರೇಮ. ಈ ಸಮಾಜದಲ್ಲಿ ಹದಿಹರಿಯದ ಘನತೆಯರಿದ್ದರು ಗೊತ್ತೇ? ಗಂಡನೇ ದೇವರೆಂದು ನಂಬಿ ಪಾದ ಪೂಜೆ ಮಾಡಿ ದೇವರ ಗುಡಿಗೆ ಹೋಗಿ ಬರುತ್ತೇನೆ ಎಂದು ಹೇಳಿ ಹಂಬಲಿಸಿದ ತನ್ನ ಪ್ರಿಯಕರನ ಜೊತೆ ಚಕ್ಕಂದಿ ಹೊಡೆದು ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅರ್ಥವಿಲ್ಲದ ಈ ಸಮಾಜ ವ್ಯರ್ಥಾಗಿ ಹಾಳಾಗಿ ಹೋಗುತ್ತದೆ. ಗಂಡನೆದುರಿಗೆ ನರ್ತನೆ ಮಾಡಿ ಕೀರ್ತಿವಂತಳಾಗಬೇಕೆನ್ನುವ ಆಸೆಯಿಂದ ಪರ ಪುರುಷನ ಜೊತೆಯಲ್ಲಿ ಚಕ್ಕಂದಿ ಹೊಡೆದು ಬರುವ ಹೆಣ್ಣೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ನಾನೊಬ್ಬಳೇ ಗರತಿ ಎಂದು ಗಂಡನೆದುರಿಗೆ ಸಟ್ಟು ಹಾಕಿ ಮಿಂಡನಿಂದ ಸುಖ ಪಡೆಯುವ ಮಾಟಗಾತಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂದಾಗ ಯಾವ ಕಡೆಯಿಂದ ಎದ್ದು ಬಂದು ಹರಿದು ತಿನ್ನುತ್ತಾರೆ ಈ ನಿನ್ನ ಗೆರತಿತನವನ್ನು? ಪಾಪಿ, ಈ ಸಮಾಜದ ಗೆಳತಿಯರಿಗೆಲ್ಲ ಈ ರೀತಿ ನಿಂದೆ ಮಾತನ್ನ ಮಾತಾಡ್ತಾ ಇದೆಯಲ್ಲ, ನೀನು ಮನುಷ್ಯನಲ್ವೋ? ನೀನು ರಾಕ್ಷಸ. ರಾಕ್ಷಸ ನಾನಲ್ಲ ಪ್ರೇಮ. ನಿನ್ನನ್ನು ಒಲಿಸಲು ಹಂಬಲಿಸಿ ಬಂದಿರುವನು ಈ ನಾಗೇಶ. ಬಾಯಿನ ಒಳ್ಳೆ ಮಾತಿನಲ್ಲಿ ಹೊರಟೋದ್ರೆ ಸರಿ. ನೀನು ಮನುಷ್ಯನಲ್ವೋ? ನೀನೊಬ್ಬ ಹಂತಕ. ಹೊರಟೋಗೋ ಇಲ್ಲಿಂದ. ಪ್ರೇಮ,
ಹೊರಟು ಹೋಗಲು ಬಂದಿಲ್ಲ ಪ್ರೇಮ, ರತಿಯಂತೆ ಮೈ ತುಂಬಿ ನಿಂತಿರುವ ನಿನ್ನ ಮೈ ಸುಖ ಉಣ್ಣಲು ಬಂದಿದ್ದಾನೆ ಈ ನಾಗೇಶ. ಸುಮ್ಮನೆ ಬಾ. ಒಲ್ಲದ ಹೆಣ್ಣಿಗೆ ಒತ್ತಾಯಿಸಿ ಇಡುವ ಆ ನಿನ್ನ ಬಂಗಾರದ ಮಂಚ ನನ್ನ ಕಾಲಿನ ಚಪ್ಪಲಿಗೆ ಸಮಾನ ಕಣೋ. ಸೊಕ್ಕಿನ ಹಣ್ಣೆ, ನನಗೆ ಚಪ್ಪಲಿ ತೋರಿಸುವೆ ಆ ದರಿದ್ರ ರಂಡೆ. ನಿನ್ನ ಸುಖವನ್ನದೆ ನಾನೆಂದಿಗೂ ಬಿಡಲಾರೆ. ನನ್ನ ಹೆಂಡತಿ ಮೇಲೆ ಬಲಾತ್ಕಾರ ಮಾಡಲು ಬಂದಿಯಾ ಮಗನೇ? ನಿನ್ನ ತಾಯಿ ತಾಳಿ ಕಟ್ಟಿಕೊಂಡು ಗಂಡನಿಗೆ ನಿನಗೆ ಹರಿದಿಲ್ಲ. 12 ಮಂದಿ ಗಂಡಸರಿಗೆ ಸೆರಗಾಸಿ ಹರಿದಿದ್ದಾಳೆ. ಅದಕ್ಕೆ ಮತ್ತೊಬ್ಬರ ಹೆಣ್ಣಿನ ಗರತಿತನದ ಮರ್ಮ ಗೊತ್ತಿಲ್ಲ ನಿನಗೆ. ನನ್ನ ಹೆಂಡತಿ ಸೀತಾ ಮಹಾತೆ ಅಂತೆ ಆ ದೇವತಿ ಮೇಲೆ ಬಲಾತ್ಕಾರ ಮಾಡಲು ಬಂದಿಯಾ ಮಗನೇ? ಏನಂದಲೇ ಮಗನೇ? ಇನ್ನೊಂದು ಹೆಜ್ಜೆ ಮುಂದಿಟ್ಟರೆ ನಿನ್ನನ್ನು ಸೂಟ್ ಮಾಡಿ ಬಿಡುತ್ತೇನೆ ಮಗನೇ. ಲೇ ರುದ್ರ, ಕಟ್ಟಿ ಹಾಕಿರಲಿ ಈ ಮೂವರನ್ನು. ತೆಗೆದುಕೊಂಡು ಬಾ ಒಳಗಿನ ಚಾಟಿಯನ್ನು. ನಮ್ಮನ್ನು ಕಂಬಕ ಕಟ್ಟಿ ಹಾಕಿ ಹೊಡಿತೀರಲೇ ಮಗನೇ? ಕಟ್ಟಿದ ಹಗ್ಗವನ್ನು ಬಿಚ್ಚಿ ನೋಡಲೇ ಮಗನೇ? ಗಟಚರಪ್ಪಗಾಗಿ ಹಠ ತೊಟ್ಟು ನಿನ್ನೊಂದಿಗೆ ನಿನ್ನ ಗಂಡತನ ತೋರಿಸ್ತಿರಲೇ ಮಗನೇ? ಎಲೇ ನಾಗ್ಯ, ನಮ್ಮನ್ನು ಆಳುಗಳಿಂದ ಕಟ್ಟಿ ಹಾಕಿ ಹೊಡಿತೀರಿಯಲ್ಲ, ನೀನೊಬ್ಬ ಗಂಡಸೇನಲೇ? ಕಟ್ಟಿದ ಹಗ್ಗವನ್ನು ಬಿಚ್ಚಿ ನೋಡಲೇ ಸತ್ತ ಎಲ್ಲಿ ಹೊಡೆಯುವ ಸೂಳೆಯ ಮಗನೇ? ಇದು ನಮ್ಮದು ಹುಟ್ಟಿನ ಶರೀರ. ಲೇ, ನಿನ್ನ ನುಗ್ಗಿದ ಶರೀರ ಈ ಜೋಡು ಗುಂಡಿಗೆಯನ್ನು ಪಡೆದುಕೊಂಡು ಬಂದ ಈ ನಾಗೇಶನ ಸರ್ಪದ ಮುಂದೆ ನಿನ್ನ ನುಗ್ಗಿದ ಶರೀರ ಅನ್ನುವ ಭಂಡನ ಮಗನೇ, ಮಾಡಿಕೊಂಡ ಹೆಂಡತಿಯನ್ನು ಮತ್ತೊಬ್ಬರಿಗೆ ಹಾಸಿಗೆ ಹಾಕಿ ಮನಸ್ಸು ಗಂಡಸನಲ್ಲಿ ಬಡವರ ಹೆಣ್ಣು ಮಕ್ಕಳಿಗೆ ಆಸೆ ಪಡೆಯುವ ನೀಚನ ಮಗನೇ. ನಿಮ್ಮಂತ ಶ್ರೀಮಂತರ ಹೆಂಡರು ನಮ್ಮಂತ ಬಡಿ ಮೇಲೆ ತಲೆ ಇಟ್ಟು ಗೊತ್ತು ಕೊಡ್ತಾರಲೇ. ಇನ್ನೊಂದು ಸಾರಿ ನನ್ನ ಹೆಂಡತಿ ಹೆಸರು ಎತ್ತಿದ್ರೆ ಕೊಂಡವರ ಕತ್ತರಿಸಿ ಹಾಕುತ್ತೀನಿ ಮಗನೇ. ಎಚ್ಚರ. ನಿನ್ನ ಹೆಂಡತಿಯ ಹೆಸರು ಹತ್ತಿದರೆ ನನ್ನ ರುಂಡವನ್ನು ಕತ್ತರಿಸಿ ಬಿಡುತ್ತೀಯ ಮಗನೇ. ನಿನ್ನ ಮುಂದೆ, ನಿಮ್ಮೆಲ್ಲರ ಮುಂದೆ ನಿನ್ನ ಹೆಂಡತಿಗೆ ಮುತ್ತು ಕೊಡುತ್ತೇನೆ. ಅದೇನು ಕಿತ್ತಿಕೋ ಮಗನೇ. ನಿನ್ನಂತೆ ನಿನ್ನ ಅಕ್ಕ ತಂಗಿಯರನ್ನು ಮತ್ತು ನಿನ್ನ ಹೆಂಡತಿಯನ್ನು ಮತ್ತೊಬ್ಬರ ಹಾಸಿಗೆ ಮೇಲೆ ಮಲಗಿಸಿ ಹಣ ಗಳಿಸುವಂತ ಜಾತಿ ನಮ್ಮದಲ್ಲವೇ? ನಮ್ಮ ಮನೆಯಲ್ಲಿರುವ ಹೆಣ್ಣು ಮಕ್ಕಳು ಎಲ್ಲರೂ ಮಾನವಂತರ ಮನೆಯಲ್ಲಿ ಹುಟ್ಟಿದೆ ಹೆಣ್ಣು ಮಕ್ಕಳಲ್ಲೇ ನೃತ್ಯ ಹುಳಿ ಮಗನೇ. ನಿಮ್ಮಂತ ತಾಯಿಗಂಡರ ಚರ್ಮ ಸುಳಿದು ನನ್ನ ಕಾಲಲ್ಲಿ ಹಾಕಿಕೊಳ್ಳುವ ಚಪ್ಪಲಿ ಮಾಡಿಸಿಕೊಳ್ತೀರೇ ಮಗನೇ. ಬೇಕಾದರೆ ನಿನ್ನ ತಂಗಿಯನ್ನು ಒಂದು ರಾತ್ರಿ ನನ್ನ ಬಳಿಯಲ್ಲಿ ಕೊಟ್ಟು ಕಳಿಸಿ ನೋಡಲೇ ಮಗನೇ.
ಅವನ ನನ್ನ ಪತಿ ನನ್ನ ಭಾವನವರನ್ನ ದಯವಿಟ್ಟು ಹೊಡಿಬೇಡಿ. ನೀವು ಕೈ ಮುಗ್ತೀನಿ ಪ್ರೇಮ, ನಿನ್ನ ಅಣ್ಣ ಮತ್ತು ನಿನ್ನ ಗಂಡ ಹಾಗೂ ನಿನ್ನ ಭಾವ ಇವರೆಲ್ಲರೂ ಜೀವಂತವಾಗಿ ಉಳಿಯಬೇಕಾದರೆ ನೀನು ನಾ ಹೇಳಿದಂತೆ ಕೇಳಬೇಕು. ನೀನು ನನ್ನ ಜೊತೆಯಲ್ಲಿ ಹಾಡಿ ಕುಣಿಯಬೇಕು. ಆಗ್ಲಿ, ನೀವು ಹೇಳಿದಂತೆ ಕೇಳ್ತೀನಿ ಸುರಭದ್ರೆ, ಆದ್ರೆ ದಯವಿಟ್ಟು ಅವನ ಹೊಡಿಬೇಡಿ. ಬೇಡ ಪ್ರೇಮ ಬೇಡ. ಇಂಥ ಹಲ್ಕಟ್ಟನ ಮಗನ ಜೊತೆ ಕುಣಿಯುವುದು ಬೇಡ. ನಮ್ಮ ಜೀವ ಹೋದರೂ ಪರವಾಗಿಲ್ಲ. ಇಂಥ ಹಲ್ಕಟ್ಟನ ಮಗನ ಜೊತೆ ಕುಣಿಯುವುದು ಬೇಡ. ಬೇಡ ಪ್ರೇಮ ಬೇಡ. ಇಲ್ಲ ಸರ್, ಹೊರಟು ಹೋಗು, ಇಲ್ಲಿಂದ ಹೊರಟು ಹೋಗು. ನಿಮ್ಮೆಲ್ಲರ ಪ್ರಾಣ ಉಳಿಸ್ಕೋಬೇಕಾದ್ರೆ ನಾನು ಇವನು ಹೇಳಿದಾಗ ಕೇಳಲೇಬೇಕು, ನಾನು ಹಾಡಿಕೊಳ್ಳಲೇಬೇಕು. ಬೇಡ ಪ್ರೇಮ, ಹೊರಟು ಹೋಗಿ. ಟೈಗರ ನಿಮ್ ಮನೆ ದೇವ್ರನ್ನ ನೆನೆಸ್ಕೊಳ್ಳೋ. ಏನು ನಮ್ಮಂತ ಹೆಣ್ಮಕ್ಳನ್ನ ಅದೆಷ್ಟು ಜನ ಹಾಳು ಮಾಡಿದ್ದ. ಅಂತವಳಿಂದನೇ ಇವತ್ತು ನಿನ್ನ ಮರಣ. ನನ್ನನ್ನು ಏನು ಮಾಡಬೇಡ ಕವಿತಾ, ನಾನು ನೀ ಹೇಳಿದಂತೆ ಕೇಳುತ್ತೇನೆ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು ಕವಿತಾ. ಹೋ, ನಾನ್ ಹೇಳ್ದಾಗೆ ಕೇಳ್ತೀಯ? ಹಾಗಾದ್ರೆ ಆ ಚೆಕ್ಕು ಮತ್ತೆ 50,000 ರೂಪಾಯಿ ತೆಗೆದ್ಕೊಡು. ಆಯಿತು ಕವಿತಾ, ಕೊಡುತ್ತೇನೆ. ಜೊತೆಗೆ ನಿನ್ ಜೇಬಲ್ಲಿ ಇದೆಯಲ್ಲ ಪಿಸ್ತೂಲು, ಅದನ್ನ ತೆಗೆದು ಹೊರಗಡೆ ಹಾಕು. ಹಾಗೆ ಕವಿತಾ, ಬಿಸಾಕು. ಹಗ್ಗದಿಂದ ಕಟ್ಟಿದ್ಯಲ್ಲ ಅವ್ರು 3 ಜನನ ಬಿಡ್ಸು. ಲೇ ರುದ್ರ, ಭದ್ರ, ಬಿಚ್ಚಿರಲೇ ಬಿಚ್ಚಿರಿ. ಇವನು ನನ್ನ ಬೇಟೆ, ನೀವು ಮುಟ್ಟಬೇಡಿ. ನಿಲ್ಸ್ಕೊಳ್ಳೋ ನಿನ್ನ ಮನೆ ದೇವ್ರನ್ನ. ಬೇಡ ಕವಿತಾ ಬೇಡ, ನನ್ನನ್ನು ಏನು ಮಾಡಬೇಡ ಕವಿತಾ. ನಾನು ನೀ ಹೇಳಿದಂತೆ ಕೇಳುತ್ತೇನೆ. ನಿನ್ನ ಕೊರಳಿಗೆ ತಾಳಿ ಕಟ್ಟುತ್ತೇನೆ. ನನ್ನನ್ನು ಬಿಟ್ಟು ಬಿಡು ಕವಿತಾ. ಓ, ನನ್ನ ಕೊರಳಿಗೆ ತಾಳಿ ಕಟ್ತ್ಯಾ? ನನ್ನ ಒಬ್ಳಿಗೆ ಕಟ್ತ್ಯಾ ಅಥವಾ ಬೇರೆ ಎಲ್ಲ ಹೆಣ್ಮಕ್ಳಿಗೂ ಕಟ್ತ್ಯಾ? ನಿನ್ನೊಬ್ಬಳಿಗೆ ಕಟ್ಟುತ್ತೇನೆ ಕವಿತಾ, ನಿನ್ನೊಬ್ಬಳಿಗೆ ಕಟ್ಟುತ್ತೇನೆ. ಥು, ಪಾಪಿ, ನನ್ನನ್ನ ನಂಬಿಸಿ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ತೀನಿ ಅಂತ ಹೇಳಿ ನನ್ನ ಸುಂದರವಾದ ಸಂಸಾರನ ಹಾಳು ಮಾಡಿ ಪಾಪಿ ನೀನು. ಇಷ್ಟೆಲ್ಲ ದ್ರೋಹ ಮಾಡಿದ್ಯಾ ಅಂದ್ಮೇಲೆ ಕೊನೆಯದಾಗಿ ಈ ಜನಗಳಿಗೆ ಏನ್ ಹೇಳ್ತೀಯ ಹೇಳು? ಅಣ್ಣ ತಮ್ಮಂದಿರೇ, ಗುರು ಹಿರಿಯರೇ, ನಾನು ಮಾಡಿದ ಹೀನ ಕೆಲಸ ನೀವ್ಯಾರು ಮಾಡಬೇಡಿರಿ. ಒಂದು ವೇಳೆ ಮಾಡಿದರೆ ಕೊನೆಗೆ ನನಗೆ ಬಂದ ಪರಿಸ್ಥಿತಿ ನಿಮಗೂ ಬರಬಹುದು. ನನ್ನನ್ನು ಏನು ಮಾಡಬೇಡ ಕವಿತಾ, ನನ್ನನ್ನು ಬಿಟ್ಟು ಬಿಡು. ನೆನೆಸ್ಕೊಳ್ಳೋ ನಿನ್ನ ಮನೆ ದೇವ್ರನ್ನ. ಮಹೇಶನ ಸಂಸಾರ ಹಾಳು ಮಾಡಿದಕ್ಕೆ ಈ ಗುಂಡು, ಪ್ರೇಮ ಮತ್ತೆ ಮಹಂತೇಶನ ದೂರ ಮಾಡಿದಕ್ಕೆ ಈ ಗುಂಡು, ನನ್ನ ದೇವ್ರಂತ ಗಂಡನಿಂದ ನಾನೇ ಮಾಂಗಲ್ಯ ತೆಗೆದು ಅವ್ರ ಮುಖದ ಮೇಲೆ ಬಿಸಾಕೋ ಹಾಗೆ ಮಾಡಿದ್ಯಲ್ಲ, ನಮ್ಮಿಬ್ರನ್ನ ದೂರ ಮಾಡಿದ್ಯಲ್ಲ, ಅದಕ್ಕೆ ಈ ಗುಂಡು. ರವಿಯಣ್ಣ, ನಿಮ್ಮ ಮೇಲೆ ಅಪವಾದ ಹೊರಿಸಿ ನೀವು ಜೈಲ್ಗೆ ಹೋಗಿ ತಪ್ಪಿಸ್ಕೊಂಡು ಬಂದಾಗ ಊಟ ಮಾಡ್ತಿರ್ಬೇಕಾದ್ರೆ ದುರಹಂಕಾರದಿಂದ ನಡ್ಕೊಂಡ್ಬಿಟ್ಟೆ. ನಿಮ್ಮ ಮನಸ್ಸಿಗೆ ನೋವು ಆಗೋ ಥರ ನಡ್ಕೊಂಡೆ. ದಯವಿಟ್ಟು ನನ್ನ ಕ್ಷಮಿಸಿ ಅಣ್ಣ. ಆಯ್ತಮ್ಮ, ಕ್ಷಮಿಸಿದ್ದೇನೆ. ಅಷ್ಟೇ ಅಲ್ಲ, ಪ್ರೇಮ ಮಹಂತೇಶ್ ನಿಮ್ಮಿಬ್ರನ್ನ ನಾನು ದೂರ ಮಾಡಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ಮಹೇಶ್, ನಿಮ್ಮಂತ ಗಂಡನ ನಾನು ಕಳ್ಕೊಂಡೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ನೋಡಿ, ಪ್ರೇಮ ತುಂಬಾ ಒಳ್ಳೆಯವಳು. ಅವಳಿಗೆ ಮರು ಮಾಂಗಲ್ಯ ಕೊಡ್ಬೇಕು. ದಯವಿಟ್ಟು ಅವಳಿಬ್ರಿಗೂ ಮದುವೆ ಮಾಡಿಸಿ. ನನ್ನ ಹೆಂಡತಿಗೆ ಮಾಂಗಲ್ಯ ಕಟ್ಟುತ್ತೇನೆ. ಅತ್ತಿಗೆ,
ಮಾಡ್ಕೊಂಡೆ. ಈ ಚೆಕ್ ತಗೊಳ್ಳಿ, ಹಣ ಇದೆ. ನಾನು ಇಷ್ಟು ದಿನ ಮಾಡಿದ್ದು ತಪ್ಪು. ನನ್ನ ಆಯುಷ್ಯ ಮುಗೀತು. ನಾನಿನ್ ಬರ್ತೇನೆ. ಸೃಷ್ಟಿಕರ್ತ